ನಮಸ್ಕಾರ. ಪ್ರಸಿದ್ಧ ಕವಿ DS ರಾಮಸ್ವಾಮಿಯವರ ಒಂದು ಕವಿತೆ. ಕವಿತೆಯ ಶೀರ್ಷಿಕೆ ಸೀರೆ ಮತ್ತು ಇವಳು. ಇದನ್ನು ನಾನು ಅವರ ಮೀನು ಬೇಟೆಗೆ ನಿಂತ ದೋಣಿ ಸಾಲು ಎನ್ನುವ ಕವನ ಸಂಕಲನದಿಂದ ಆರಿಸ್ಕೊಂಡಿದ್ದೀನಿ. ಸೀರೆ ಮತ್ತು ಇವಳು. ಸೆರಗಿಗೆ ಸ್ವಲ್ಪ ಉದ್ದ ಬಿಟ್ಟರೆ ನೀರಿಗೆಗೆ ಸಾಕಾಗದ ಸೀರೆ. ಸೆರಗಿಗೆ ಸ್ವಲ್ಪ ಉದ್ದ ಬಿಟ್ಟರೆ ನೀರಿಗೆಗೆ ಸಾಕಾಗದ ಸೀರೆ ತಂದದ್ದಕ್ಕೆ ಈಗಲೂ ಇವಳು ಕಿಚಾಯಿಸುತ್ತಲೇ ಇರುತ್ತಾಳೆ. ಆದರೂ ಅದು ಹೇಗೋ ಹೊಂದಿಸಿ ಜೋಡಿಸಿದ್ದು ಗೊತ್ತಾಗದಂತೆ ಮಣಿಸಿ ನಡುವೆ ನಡುವ ತೋರಿಸಿ ಉಡುವ ಜಾಣ್ಮೆ, ಸಂಸಾರ ಸಾಗರದಲ್ಲಿ ಈಜುವ ನಿಷ್ಣಾತೆ. ಹಬ್ಬಕ್ಕೂ ಸೀರೆ ಖರೀದಿಸಿದರೂ ಉಡಲಿಕ್ಕೆ ಹೊಸದಿಲ್ಲ ಅನ್ನುವ ದೂರು. ಒಂದೊಂದು ಸೀರೆ ಉಟ್ಟಾಗಲೂ ಮತ್ತೆಷ್ಟೋ ನೆನಪುಗಳ ಕದ ಬಡಿಯುತ್ತಾಳೆ. ಜರಿ ಅಂಚಿನ ರೇಷ್ಮೆ ಸೀರೆಗೆ ಇಸ್ತ್ರಿ ಉಜ್ಜುವಾಗಲೆಲ್ಲ ಅಮ್ಮನ ನೆನಪು. ಕಡೆಗೂ ಅವಳ ಆಸೆ ಹಾಗೇ ಉಳಿದು ಹೋದದ್ದರ ಬಗ್ಗೆ ವಿಷಾದ. ಅಷ್ಟೊಂದು ಸುಲಭವಲ್ಲ ಸೆರಗ ತುದಿಯಲ್ಲಿ ಕನಸು ಕಟ್ಟಿಕೊಂಡೇ ಸಾಗುವುದು. ಜಾರುತ್ತಲೇ ಇರುವ ನೀರಿಗೆಗಳ ಸಂಭಾಳಿಸುತ್ತಲೇ ನಡೆಯುವುದು. ಅಷ್ಟಕ್ಕೆ ಮುಗಿಯುವುದಿಲ್ಲವಲ್ಲ, ಹುಡುಕಬೇಕಲ್ಲ. ಆ ಸೀರೆಗೊಪ್ಪುವ ರವಿಕೆ, ಕುಚ್ಚು, ಬಿಂದಿ, ಫಾಲು, ಕೇಶವಿನ್ಯಾಸ, ಪಿನ್ನು, ಚಪ್ಪಲಿ. ಒಂದೇ ಎರಡೇ, ಸಾಲು ಸಾಲದು. ನಿಮ್ಮದು ಬಿಡಿ, ಸಲೀಸು. ಯಾವುದೋ ಶರ್ಟಿಗೆ ಮತ್ಯಾವುದೋ ಪ್ಯಾಂಟು ಹೊಂದುವುದಿಲ್ಲ ಅಂದರೂ ಕೇಳದೆ ಹಾಗೆ ಹೊರಟು ಬಿಡುತ್ತೀರಿ. ಹೊಂದಾಣಿಕೆ ನಮ್ಮ ಕರ್ಮ. ಮೊದಲ ಸಲ ಸೀರೆಯುಟ್ಟು ಮುಗ್ಗರಿಸಿದ ಮಗಳೀಗ ಅಮ್ಮನಿಗೆ ಡೀಪ್ ನೆಕ್, ವಿ ನೆಕ್ ವ್ಯತ್ಯಾಸ ಹೇಳುತ್ತಾಳೆ. ಫೇಸ್ಬುಕ್ DP ಬದಲಿಸಿದ ಹಾಗೆ ಬದುಕು ಅಲ್ಲ ಅಂದ ನನ್ನ ಮಾತಿಗೆ ಇಬ್ಬರೂ ಒಟ್ಟಿಗೆ ಜಗಳಕ್ಕೆ ನಿಲ್ಲುತ್ತಾರೆ. ಫೇಸ್ಬುಕ್ DP ಬದಲಿಸಿದ ಹಾಗೆ ಬದುಕು ಅಲ್ಲ ಅಂದ ನನ್ನ ಮಾತಿಗೆ ಇಬ್ಬರೂ ಒಟ್ಟಿಗೆ ಜಗಳಕ್ಕೆ ನಿಲ್ಲುತ್ತಾರೆ. ಧನ್ಯವಾದಗಳು.